ಹಲೋ ಎವ್ರಿವನ್, ವೆಲ್ಕಮ್ ಟು ಶ್ರೀನಿಜ ವ್ಲಾಗ್. ಏನು ಮಾಡಿದರೂ ಕೆಮ್ಮು ಕಡಿಮೆ ಆಗ್ತಿಲ್ಲ ಅಂದರೆ ಈ ಒಂದು ಮನೆಮದ್ದನ್ನ ಟ್ರೈ ಮಾಡಿ. ಏಲಕ್ಕಿ, ಲವಂಗ, ಜೇನುತುಪ್ಪ ಬಳಸಿ ಮನೆಮದ್ದನ್ನ ರೆಡಿ ಮಾಡ್ತಾ ಇದ್ದೀನಿ. ಇದು ಕೆಮ್ಮಿಗೆ ಒಳ್ಳೆಯದು. ಗಂಟಲಲ್ಲಿ ಕಿಚ್ ಯಾವುದೇ ರೀತಿಯ ಇರಿಟೇಷನ್ ಇದ್ದರೂ ಇದು ಕಡಿಮೆ ಮಾಡುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೇನುತುಪ್ಪಕ್ಕೆ ಬೆರೆಸಿ ತಿನ್ನೋದ್ರಿಂದ ಕೆಮ್ಮು ಕಡಿಮೆ ಆಗ್ತದೆ. ಬೆಳಗ್ಗೆ ಮತ್ತು ರಾತ್ರಿ ಕೇವಲ ಅರ್ಧ ಟೀ ಸ್ಪೂನ್ ತಿನ್ನೋದ್ರಿಂದ ಬೇಗನೆ ಕೆಮ್ಮು ಕಡಿಮೆ ಆಗ್ತದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.